Chanbasva School of Nursing, Main Road, Sastapur, Bangalore, Baswa Kalyan. Admission Dada Primary and High School, free admission, free books, free uniform. Ladkiyon ke liye separate classes, Katewari Mohalla, Baswa Kalyan. Global Public School, English Medium, opposite Government Girls Minority Hostel, Narayanpur Road, Baswa Kalyan. शेख मोइनुद्दीन साइंस एंड कॉमर्स पीयू कॉलेज होलसूर सेपरेट हॉल। आज तारीख 9/7/2024 को बसवा कल्याण में सीएमसी कमिश्नर जी को बहुजन समाज पार्टी की ओर से पब्लिक गार्डन और बसवा कल्याण नगर में जो इल्लीगल कब्जा है जल्द से जल्द हटाए जाए ऐसी मांग की गए। तालुका अध्यक्ष शंकर फुले, तालुका कोऑर्डिनेटर दत्तू सुमठाने, तालुका उपाध्यक्ष सचिन कांबे, तालुका कार्यदर्शी अशोक कुमार शिंदे, तालुका कार्यदर्शी महादेव जी गायकवाड़ दिलीप कांबे, अमोल लिम्बारे और बहुजन समाज पार्टी की ओर से एक काम को जल्द से जल्द करने की मांग की गई। बीएसपी तालुका अध्यक्ष शंकर फुले ने उठाया सवाल के गार्डन की जमीन पर अवैध कब्जा कर रहे हैं, उस पर कब एक्शन लेंगे सीएमसी कमिश्नर और जनता की शिकायतें हैं। कमिश्नर एक तरफा काम कर रहे हैं, जो लोग सिफारिश लेकर आए हैं उनके साथ नरमी कर रहे हैं, जिनके पास सिफारिश नहीं है उनके दुकान को सख्त कार्रवाई करके अतिक्रमण शेड गुरा दिए जा रहे हैं। इसी संबंध में बसपा तालुका अध्यक्ष अपनी टीम के साथ सीएमसी कार्यालय जाकर एक ज्ञापन भी दिया। हमारे रिपोर्टर सुधाकर सूर्यवंशी ये विशेष कवरेज सीधे सीएमसी कार्यालय बसवा कल्याण से। हमारे रिपोर्टर के सवाल पर सीएमसी कमिश्नर हुए गुस्सा। एक रिपोर्टर का काम है कि अधिकारी से सवाल करना, कमिश्नर अपना ही राज चला रहे हैं, क्यों बिगड़ रहे हैं। कमिश्नर साहब मीडिया के सवाल पर, सरकारी कर्मचारी जनता के लिए होते हैं, मीडिया रिपोर्टर का काम ही सवाल उठाना है, फिर क्यों गुस्सा हो रहे हैं। सीएमसी कमिश्नर किसके समर्थन और निर्देश पर एक सरकारी अधिकारी अपना राज चला रहे हैं। हमारे चैनल को शेयर करें और लाइक करें, सब्सक्राइब जरूर करें, धन्यवाद। जो काम हो रहे हैं बहुत अच्छे हैं, हमको भी सर ये अच्छी बात है। उसी तरह एक जो जगह पे छोड़ दिया है, एक दो जगह पे ऐसा कई जगह पे छोड़ दिया है, हमने ये रिक्वेस्ट बोल रहे हैं कि आप जो भी है सर, एक उधर से बंगला से लेके इधर खिल्ला सर, उसमें एक सवाल है कि कोई कुछ जनता कह रही है कि जिसका रिक्वेस्ट चल रहा है उसको टाइम दिया जा रहा है, अगर किसको गरीब आवाम को परेशानी हो रही है, जिसको रिक्वेस्ट चल रहा है उसको टाइम दिया जा रहा है, बिना रिक्वेस्ट का वो तोड़फोड़ कर रहे बोल के बसो कल्याण की महाजनता कह रही है, इसके बारे में आपका क्या प्रत्युत्तर रहेगा। नहीं, मैंने अभी बोल रहा है, आपने बरोबर हमको भी बोल थोड़ा डिस्टर्ब किया, जो भी लोग है वो पूरा सबको समान अधिकार, जो सरकार में ये भी कानून जो है सबको समान होना चाहिए, किसी का मुंह देके, किसी का रिक्वेस्ट लेके, किसी का पॉलिटिकल दबाव में आके कोई भी रहने दो, उनको सपोर्ट नहीं करने का बोल के हम लोग सर को बोल रहे हैं। वो जितना भी लोग है पूरा क्लियर करके काम करने के लिए मेमोरेंडम दे रहे हैं। ಇಲ್ಲಿ ಸಿಎಂಸಿ ಕಮಿಷನರ್ ಸರ್ ಏನಪ್ಪ ಅಂದ್ರೆ ಏಳದಿಂದ ನಮ್ಗೆ ಎಲ್ಲ ಕ್ಲಿಯರ್ ಮಾಡ್ಕೊಡ್ತಾರೆ ಅಂತ ಹೇಳಿ ನಮ್ಗೆ ಆಸೆ ಇದೆ. ಏಳದಿಂದ ಕ್ಲಿಯರ್ ಮಾಡಬೇಕು, ಒಂದು ವೇಳೆ ಆಗಿಲ್ಲಪ್ಪ ಅಂತಂದ್ರೆ ನಮ್ಮ ಮುಂದೆ ಇಲ್ಲಿ ಧರಣಿ ಪ್ರದರ್ಶನ ಮಾಡೋ ಕೆಲಸ ಮಾಡ್ತೇವೆ ಅಂತೇಳಿ ನಿಮ್ಮ ಚಾನೆಲ್ ಮುಖಾಂತರ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ಹೆಸರು ಶಂಕರ್ ಫುಲೆ, ಬಿ ಎಸ್ ಪಿ ತಾಲೂಕು ಅಧ್ಯಕ್ಷರು, ಬಸವ ಕಲ್ಯಾಣ. ಆಜ್ ಬಿ ಎಸ್ ಪಿ ತಾಲೂಕಾ ಕಮಿಟಿಗೆ ಅವ್ರಿಗೆ ಅಡ್ಜಸ್ಟಿಂಗ್ ಇದನ್ನೆಲ್ಲ ತಗೊಂಡಿದ್ವಿ. ಒಂದು ಎರಡು ಬಿಲ್ಡಿಂಗ್ ಅದಾವ, ಎರಡಲ್ಲ ಮೂರು ಬಿಲ್ಡಿಂಗ್ ಅದಾವ. ಬಿಲ್ಡಿಂಗ್ಗಳು ತೆಗಿಲಿಕ್ಕೆ ನಾವು ಎ ಸಿ ಅವ್ರ ಸಂಪರ್ಕ ಮಾಡಿದ್ವಿ, ಅವರು ಅವ್ರಿಗೆ ಒಂದು ನಾಲ್ಕೈದು ದಿನ ಟೈಮ್ ಕೊಡಿ ಅಂತ ಹೇಳಿದ್ರೆ ಅವ್ರಿಗೆ ಟೈಮ್ ಕೊಟ್ಟಿದ್ದೀವಿ. ಬಿಲ್ಡಿಂಗ್ಗಳನ್ನು ಆ ಒಂದೇ ಸಾರಿ ನಾವು ತೆಗದ್ವಿ ಅಂತಂದರೆ ಏನು ತೊಂದರೆ ಆಗ್ತದೆ ಅಂತ ನನಗಿಂತ ಚೆನ್ನಾಗಿ ನಿಮಗೆಲ್ಲ ಗೊತ್ತಿದೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಎಲ್ಲನೂ ಕಾನೂನು ನಾವು ಮಾಡ್ತಾಯಿದ್ದೀವಿ ಕರೆಕ್ಟ್, ಆದರೆ ಅವರು ಕಟ್ಟಡದವ್ರಿಗೂ ಕೂಡ ನಾವು ಒಂದಷ್ಟು ಮಾನ್ಯತೆಗೋಸ್ಕರ ಹೇಳಿದ್ದೀವಿ, ಅದು ತಕ್ಕೊತೀವಿ ಅಂತಲೂ ಪಾಸಿಟಿವಾಗಿ ಹೇಳಿದ್ದಾರೆ. ಅವರೇ ನಮ್ಗೆ ವಿರೋಧ ಮಾಡಿಲ್ಲ. ಅವ್ರು ತೆಗಿದೇ ಇದ್ದರೆ ಏಷ್ಯಾವ್ರಿಗೆ ಮತ್ತೆ ತೆಗೆದಿಲ್ಲ ಅಂತ ಹೇಳ್ತೀವಿ ನಾವು, ಮತ್ತು ನಾವು ಮುಂದಿನ ಕ್ರಮ ಏನು ತೆಗಿಬೋದು ಅದನ್ನು ತೆಗಿತೀವಿ. ಯಾರಿಗೂ ಕೂಡ ನಾವು ಕಾನೂನುಬದ್ಧವಾಗಿ ಮಾಡಿದ್ದೀವಿ, ಯಾರಿಗೂ ಫಾರ್ಮೇಟಿದಾಗಿ ಮಾಡಿಲ್ಲ. ನೀವು ಹೇಳ್ತಾ ಇರೋದನ್ನ ನಾವು ಅದನ್ನು ಒಪ್ಕೊಳ್ಳೋಕ್ಕಾಗಲ್ಲ, ಯಾಕಂದ್ರೆ ನೀವು ಒಬ್ಬರಿಗೊಂದು ಮಾಡ್ತೀರಿ ಒಬ್ಬರಿಗೊಂದು ಮಾಡೋದೆಲ್ಲ ಇಲ್ಲ.
ಮೂರು ಬಿಲ್ಡಿಂಗ್ ಅದಾವ, ಆ ಮೂರು ಬಿಲ್ಡಿಂಗಿಗೆ ನಾವು ಟೈಮ್ ಕೊಟ್ಟಿದ್ದು ನಿಜ, ಮತ್ತು ನಾವೇನು ಮುಚ್ಚಿಮರಿಲೆ ಟೈಮ್ ಕೊಟ್ಟಿಲ್ಲ, ಯಾರಿಗೂ ನಮಗೆ ಫೋನ್ ಬಂದಿಲ್ಲ, ಇವ್ರು ಹೇಳ್ತಾ ಇದ್ರಲ್ಲ ಆ ಥರ ಏನು ಫೋನ್ ಬಂದಿಲ್ಲ ಸರ್. ಅಲ್ಲಿ ಜನರು ಹೇಳ್ತಾ ಇದ್ದಾರೆ, ಆಲ್ರೆಡಿ ಮೀಡಿಯಾಗೆ ಮಾತಾಡಿದ್ದಾರೆ, ನಿಮ್ಗೆ ಹೇಳ್ಬೇಕಾಗತ್ತೆ. ಎಸ್ ಎಸ್ ಸರ್, ಒಂದು ಏನಂದ್ರೆ ಈಗ ಎಲ್ಲಾನು ಫುಟ್ಪಾತ್ನಲ್ಲಿರುವ ಟೀ ಪಾಯಿಂಟ್ ಎಲ್ಲನೇ ತೆಗೀರಿ, ಅಲ್ಲಿ ನಂದಿನಿ ಟೀ ನಂದಿನಿ ಕೇಳಿ ಕೊಡ್ತಾ ಇದ್ರಿ. ಬಸವ ಕಲ್ಯಾಣದವ್ರು ಹೇಳ್ತಾ ಇದ್ದಾರೆ ರಿಕ್ಮೆಂಟ್ ಇದ್ದಾರೆ, ಕೆಲಸ ನಡೆದಿದೆ, ಯಾರು ರಿಕ್ಮೆಂಟ್ ಇಲ್ದಾರೆ ಅವ್ರ ಮೇಲೆ ಕ್ರಮ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಒಬ್ರಿಗೆ ಒಂದು ಕಾರಣ, ಒಬ್ರಿಗೆ ಒಂದು ಕಾರಣ ಅಂತ ಜನರು ಹೇಳ್ತಾ ಇದ್ದಾರೆ. ಆ ಬಗ್ಗೆ ತಮ್ಮ ಪ್ರತಿ ಉತ್ತರ ಏನು? ಒಳಗೆ ಬರಬೇಡ, ಕೆಲಸ ಏನಪ್ಪ ಅಂದ್ರೆ ಯಾರು ಮುಖ ನೋಡಿ ಯಾರ್ದೇನಪ್ಪ ಅಂದ್ರೆ ರಿಕ್ಮೆಂಡ್ ಮಾಡಿ ಯಾವುದೇ ತೊಂದರೆ ಇಲ್ದೇ ಎಲ್ಲರಿಗೂ ಹಟಸಾದ ಕೆಲಸ ಮಾಡಿ ಅಂತೇಳಿ ನಮಗೆ ಮನವಿ ಕೊಡ್ತಾ ಇದ್ದೇವೆ. ಇಲ್ಲಿ ಸಿ ಎಂ ಸಿ ಕಮಿಷನರ್ ಸರ್ ನೋಡೋದಕ್ಕೆ ಏನಪ್ಪ ಅಂದ್ರೆ ಏಳದಿಂದ ನಮ್ಗೆ ಎಲ್ಲ ಕ್ಲಿಯರ್ ಮಾಡ್ಕೊಡ್ತಾರೆ ಅಂತೇಳಿ ನಮ್ಗೆ ಆಸೆ ಇದೆ. ಏಳದಿಂದ ಕ್ಲಿಯರ್ ಮಾಡಬೇಕು, ಒಂದು ವೇಳೆ ಆಗಿಲ್ಲಪ್ಪ ಅಂತಂದ್ರೆ ನಮ್ಮ ಮುಂದೆ ಇಲ್ಲಿ ಧರಣಿ ಪ್ರದರ್ಶನ ಮಾಡೋ ಕೆಲಸ ಮಾಡ್ತೇವೆ ಅಂತೇಳಿ ನಿಮ್ಮ ಚಾನೆಲ್ ಮುಖಾಂತರ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ಹೆಸರು ಶಂಕರ್ ಪುಲೆ, ಬಿ ಎಸ್ ಪಿ ತಾಲೂಕಾಧ್ಯಕ್ಷರು ಬಸವಕಲ್ಯಾಣ. ಕಠಿಣ ಕ್ರಮ ಲೇನೆ ಕೆ ಲಿಯೇ ಸರ್ ಸೇ ಗುಜಾರಿಶ್ ಕರೆಂಗೇ, ಕುಛ ಟೈಮ್ ಮೇ ಭಿ ಕುಛ ಯೇ ನಹೀ ಹುವಾ ತೋ ಹಮ್ ಇಧರ್ ಧರ್ನಾ ಪ್ರದರ್ಶನ ಕರ್ನೆ ಕಾ ಕಾಮ್ ಕರೆಂಗೇ ಹಮಾರೇ ಬಿ ಎಸ್ ಪಿ ಕೆ. ತೋ ಆಪ್ಕಿ ಚೇತಾವನೀ ಹೈ, ಹಾಂ, ಆಪ್ಕಾ ಅಗರ್ ಕಾಮ್ ನಹೀ ಬನ್ತಾ ಹೈ ತೋ ರೆಸ್ಪಾನ್ಸ್ ನಹೀ ಮಿಲ್ತಾ ಹೈ, ಇಮಿಡಿಯೇಟ್ಲಿ ಆಪ್ ಧರ್ನಾ ಪ್ರದರ್ಶನ ಕರೆಂಗೇ. ಹಾಂ, ಔರ್ ಕ್ಯಾ ಮೆಸೇಜ್ ದೇನಾ ಚಾಹೆಂಗೇ? ಔರ್ ಯೇ ಜೋ ಪಬ್ಲಿಕ್ ಕು ಯೇ ಹೋ ರಹಾ ಹೈ, ಯೇ ಸಬ್ ಪಬ್ಲಿಕ್ ಕು ಜಿತ್ನಾ ಭಿ ಗಾರ್ಡನ್ಸ್ ಹೈ ವೋ ಕ್ಲಿಯರ್ ಕರ್ಕೇ, ಔರ್ ಜೋ ಫುಟ್ಪಾತ್ ಕೆ ಊಪರ್ ಕಹೀ ಭಿ ಯೇ ಜೋ ಕ್ಲಿಯರೆನ್ಸ್ ಕಿಯಾ ಹೈ, ಯೇ ಬಹುತ್ ಅಚ್ಚಿ ಬಾತ್ ಹೈ ಪಬ್ಲಿಕ್ ಕು ಘೂಮ್ನೇ ಕೆ ಲಿಯೇ. ಶಾದಾಬ್ ಹೈ ಸ್ಕೂಲ್ ಬಸವಾ ಕಲ್ಯಾಣ್ ಮೇ 2024-25 ಕೆ ಲಿಯೇ LKG UKG ಪಹಲಿ ಸೇ ಆಠವೀ ಜಮಾತ್ ಕೆ ಲಿಯೇ ದಾಖಲೆ ಶುರು ಹೋ ಗಯೇ. ಲಡ್ಕಿಯೋ ಕೆ ಲಿಯೇ ಅಲಗ್ ಕ್ಲಾಸಸ್, ಯತೀಮೋ ಕೆ ಲಿಯೇ ಮುಫ್ತ್ ತಾಲೀಮ್. ಅಪ್ನೇ ಬಚ್ಚೋ ಕೆ ರೋಶನ್ ಮುಸ್ತಕ್ಬಿಲ್ ಕೆ ಲಿಯೇ ಜಲ್ದಿ ಕರೇ.